ನನ್ನ ಪರಿಸರವನ್ನ ನಾನು ಸರಿಯಾಗಿ ಇಟ್ಕೋಬೇಕಾಗತ್ತೆ. ಹೌದು. ಹಾಗಾಗಿ ನನ್ನ ನಾಡ ಭಕ್ತಿ, ಹ್ಮ್. ನನ್ನ ಭಾಷೆಯ ಭಕ್ತಿ, ನನ್ನ ಜನರ ಭಕ್ತಿ ಅದ್ಯಾಕೆ ದೇಶಭಕ್ತಿ ಅಂತ ಅನ್ಕೋಬಾರದು? ಯಾಕೆ ದೇಶಭಕ್ತಿ ಅಂತ ಅನ್ಕೋಬಾರದು? ಬಸವಣ್ಣವ್ರದ್ದು ಒಂದು ಮಾತಿದೆ, ಹ್ಮ್. ಇಲ್ಲಿ ಸಲ್ಲುವವನು ಎಲ್ಲೆಲ್ಲೂ ಸಲ್ಲುವನಯ್ಯ, ಇಲ್ಲಿ ಸಲ್ಲದವ ಹ್ಮ್. ಎಲ್ಲಿಯೂ ಸಲ್ಲದವನಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಹೌದು. ನನ್ನ ನಾಡನ್ನ ನಾನು ಭದ್ರವಾಗಿ ಕಟ್ತೇ ಇದ್ದೋನು, ನನ್ನ ನಾಡನ್ನ ನಾನು ಪ್ರೀತಿಸ್ತೇ ಇರುವಂತ ವ್ಯಕ್ತಿ, ನನ್ನ ಭಾಷೆಯನ್ನ ಗೌರವಿಸ್ತೇ ಇರುವಂತ ವ್ಯಕ್ತಿ ದೇಶಭಕ್ತ ಅಂತ ಹೇಳ್ಕೊಂಡ್ರೆ ಅದು ಎಷ್ಟು ಮಟ್ಟಿಗೆ ಸರಿ ಅಂತ ಅನ್ಸುತ್ತೆ? ನಾನು ದೇಶಭಕ್ತ ಅಂತ ಹೇಳ್ಕೋಬೇಕಾದ್ರೆ ನಾನು ನಾಡಭಕ್ತನಾದಾಗ ಮಾತ್ರ ಆ ದೇಶದೊಳಗಡೆ ಒಂದು ನಾಡ ಶಕ್ತಿ ಕರ್ನಾಟಕ ಅನ್ನುವಾಗ ಆ ನಾಡ ಶಕ್ತಿ ಭಾರತದ ಭಕ್ತಿಯೂ ಆಗ್ಬಹುದು, ಶಕ್ತಿಯೂ ಆಗ್ಬಹುದು. ಅದು ಬಿಟ್ಟು ಕರ್ನಾಟಕದಲ್ಲಿ ಹೋರಾಟ ಮಾಡಿದ್ರೆ, ಚಳುವಳಿ ಮಾಡಿದ್ರೆ, ಕನ್ನಡದ ಭಾಷೆಯ ಚಳುವಳಿಯನ್ನ, ಕನ್ನಡದ ಭಾಷೆಯ ಹೋರಾಟಗಾರರನ್ನ ನೀವು ನಾಡಭಕ್ತರು ಅಷ್ಟೇ ದೇಶಭಕ್ತರಲ್ಲ ಅಂತ ಹೇಳುವಂತ ನಕಲಿ ದೇಶಭಕ್ತರಿದಾರಲ್ಲ ಈ ದೇಶದಲ್ಲಿ,